ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವಾಗ ತಾನೇ ದೀಪಾಂಜಲಿ ಅಂತೇಳಿ ಒಂದು ಪ್ರೊಫೈಲ್ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬನ್ನಿ, ಈಕೆಯ ಒಂದು ಕಂಪ್ಲೀಟ್ ಆಗಿರುವಂಥ ಒಂದು ಪ್ರೊಫೈಲ್ ಹೇಗಿದೆ ಅಂತೇಳಿ ಸ್ಪಷ್ಟವಾಗಿ ತಿಳಿಸ್ತಾ ಹೋಗ್ತೇನೆ. ಫ್ರೆಂಡ್ಸ್ ನೋಡಿ, ಇವರ ಒಂದು ಪ್ರಸ್ತುತ ವಯಸ್ಸು 35ರ ಒಂದು ಪ್ರಾಯ ನಡೀತಾ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಸ್ವಂತ ಊರು ಗದಗ ಸಮೀಪದ ಒಂದು ಗಂಗಾವತಿ ಅಂತ ಮಾಹಿತಿಯಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಚಪಾತಿ ಚೂರು ಎದ್ದರೆ ಸಾಕು, ರಸ ಒಂದು ಬೇಗನೆ ಹೊರಗಡೆ ಬರುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಮತ್ತು ಗಂಡ ರಾತ್ರಿ ಮಾತ್ರ ನನ್ನ ಒಂದು ಕೆಲಸಕ್ಕೆ ಸಹಾಯ ಆಗ್ತಾನೆ, ಬೆಳಗಿನ ಒಂದು ಜಾವ ಆಗಲ್ಲ ಅಂತೇಳಿ ಮಾಹಿತಿಯಲ್ಲಿ ಕೂಡ ಹೇಳ್ಕೊಂಡಿದ್ದಾರೆ. ಅದರ ಜೊತೆಲಿ ಕೆಲಸ ಮಾಡುವ ಒಂದು ಸ್ಥಳ ಯಾವುದಂದ್ರೆ ಆಲ್ಮೋಸ್ಟ್ ಈ ಒಂದು ಪ್ರೊಫೈಲ್ನ ಇವಾಗ ಕಳಿಸಿರೋದು ಒಬ್ಬ ವರ್ಕರ್ ಪರ್ಸನ್ ಬೇಕಂತೇಳಿ. ಸೊ ಆ ಒಂದು ಕೆಲಸ ಮಾಡುವ ಸ್ಥಳ ನೋಡೋದಾದ್ರೆ ನಮ್ಮದೇ ಒಂದು ಸ್ವಂತ ಮನೆಯಲ್ಲಿ ಕೆಲಸ ಇರುತ್ತೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಜೊತೆಲಿ ಗಂಡು ಕೆಲಸಕ್ಕೆ ಬರುವಂಥ ಒಂದು ಸಮಯ ಅಂದರೆ ನೀವು ಹೋಗುವಂಥ ಒಂದು ಸಮಯ ಬೆಳಗ್ಗೆ ಒಂದು 9 ಗಂಟೆಯ ಮೇಲೆ ಯಾವಾಗಾದರೂ ಹೋಗಬಹುದು ಅಂತ ಹೇಳ್ಕೊಂಡಿದ್ದಾರೆ. ಯಾಕಂದರೆ ಆ ಒಂದು ಸಮಯದಲ್ಲಿ ಆಲ್ಮೋಸ್ಟ್ ಯಜಮಾನ ಇರಲ್ಲ, ನಾನು ಒಬ್ಬಳೇ ಇರ್ತೇನೆ, ನಾನು ನಿಮಗೂ ಕೂಡ ಸಹಾಯವನ್ನು ಮಾಡ್ತೇನೆ ಅಂತೇಳಿ ಈ ಒಂದು ಮಾಹಿತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದಿಷ್ಟು ದೀಪಾಂಜಲಿ ಅವರ ಒಂದು ಬೇಸಿಕ್ ಪ್ರೊಫೈಲ್ನ ಮಾಹಿತಿ ಕೂಡ ಆಗಿರ್ತದೆ. ಹಾಗೆಯೇ ಫ್ರೆಂಡ್ಸ್, ಜಾಸ್ತಿ ಒಂದು ಕಷ್ಟದ ಒಂದು ಕೆಲಸ ಕೊಡಲ್ಲ ನಿಮಗೆ. ಸೊ ನಿಮಗೆ ಆಲ್ಮೋಸ್ಟ್ ಸುಖ ಕೊಡುವಂಥ ಒಂದು ಎಬಿಲಿಟಿ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಕೆಲಸಕ್ಕೆ ಅರ್ಧ ನಾನೇ ಸಹಾಯ ಕೂಡ ಮಾಡ್ತೇನೆ. ಅದರ ಜೊತೆಲಿ ಅಂತಹ ಒಂದು ಆಸಕ್ತಿ ಇರುವಂಥ ಒಬ್ಬ ಪರ್ಸನ್ ಯಾರಾದರೂ ಇದ್ದರೆ ಖಂಡಿತವಾಗ್ಲೂ ಬರ್ಬೋದು. ಯಾಕಂದರೆ ಅವರಿಗೆ ಸುಖ ಬೇಕಾಗಿದೆ. ಸೊ ನಿಮ್ಮ ಒಂದು ಕೆಲಸ ಏನಿದ್ರು ಕೂಡ ನಾನೇ ನೋಡ್ಕೊಳ್ತೇನೆ. ಆದರೆ ಜಸ್ಟ್ ಒಂದು ಸುಖ ಕೊಡುವಲ್ಲಿ ಏನಾದರೂ ಆಸಕ್ತಿ ಇರುವಂಥ ಪರ್ಸನ್ ಆಗಿದ್ದರೆ ಮಾತ್ರ ನನಗೆ ಕರೆ ಮಾಡಿ ಅಂತ ಹೇಳ್ಕೊಂಡಿದ್ದಾರೆ. ಫಸ್ಟ್ ಕಂಡೀಷನ್ ನೋಡಿ, ಯಜಮಾನ ಮನೆಯಿಂದ ಹೊರಗೆ ಹೋದರೆ ಸಾಕು, ಚೂರು ಕೆಲಸ ಮಾಡಿ ಒಂದು ಚೂಲು ಎದ್ದ ತಕ್ಷಣ ಆಲ್ಮೋಸ್ಟ್ ಬೆಡ್ ಮೇಲೆ ಹೋಗಿ ಏನಾದರೂ ಒಂದು ನೋಡ್ತಾ ಬೆರಳು ಹಾಕ್ಕೊಂಡು ನಾನು ಸಮಯ ಕಳೆಯುತ್ತಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಮತ್ತು ಒಳ್ಳೆಯ ಒಂದು ಕೆಲಸ ಸಾಕಾಗುವಷ್ಟು ದುಡ್ಡು ಇದೆ, ಆದರೆ ರಾತ್ರಿ ಮಾತ್ರ ಗಂಡ ಬರೀ ಒಂದು 2 ನಿಮಿಷ ಸುಖ ಕೊಟ್ಟು ಮಲಗುತ್ತಾನೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಅದರ ಜೊತೆಲಿ ಎಷ್ಟೇ ಒಂದು ಬೆಳಗಿನ ಜಾವ ತೂತು ಎದ್ದಾಗ ಆಲ್ಮೋಸ್ಟು ಬೇಡ ಅಂತ ಯೋಚನೆ ಮಾಡಿದರೂ ಕೂಡ ಅದೇ ಜಾಸ್ತಿ ಬೇಕು ಅಂತ ಆಲ್ಮೋಸ್ಟ್ ನನಗೆ ಅನಿಸುತ್ತೆ. ಆ ಒಂದು ಉದ್ದೇಶಕ್ಕೆ ಅದಕ್ಕಾಗಿ ತಡೆಯಲು ಆಗದೆ ಈ ಒಂದು ಮಾಹಿತಿಯನ್ನು ಒಬ್ಬ ಕೆಲಸಗಾರ ಬೇಕು ಅಂತೇಳಿ ಈ ಒಂದು ಮಾಹಿತಿಯಲ್ಲಿ ಸ್ಪಷ್ಟವಾಗಿ ನಾನು ತಿಳಿಸ್ಕೊಟ್ಟಿದ್ದೇನೆ. ಸೊ ಆ ಒಬ್ಬ ಕೆಲಸಗಾರನ ಒಂದು ಕ್ವಾಲಿಟೀಸ್ ಹೇಗೆಲ್ಲ ಇರಬೇಕು ಅಂತೇಳಿ ಆಲ್ಮೋಸ್ಟ್ ನಿಮಗೆ ಟೈಟಲ್ನಲ್ಲಿ ಕೂಡ ಶೋ ಮಾಡಿದ್ದೇನೆ. ಹಾಗೆಯೇ ಬನ್ನಿ, ನೀವು ಈ ಒಂದು ಕೆಲಸನ ಮಾಡಿದರೆ ನಿಮಗೆ ಸಿಗುವಂಥ ಒಂದು ಬೆನಿಫಿಟ್ಸ್ ಹೇಗೆಲ್ಲ ಇದೆ ಅಂತೇಳಿ ಹೇಳ್ತೇನೆ. ಹಾಗೆಯೇ ಫ್ರೆಂಡ್ಸ್, ನನಗೆ ಒಂದು ಸಹಾಯ ಮಾಡುವಂಥ ಒಬ್ಬ ಗಂಡು ಹೀಗಿದ್ರೆ ಮಾತ್ರ ನಾನು ಒಂದು ಕೆಂಪಾದ ಒಂದು ಜಿಲೇಬಿಯನ್ನು ಕೊಡ್ತೇನೆ ಅಂತ ಹೇಳ್ಕೊಂಡಿದ್ದಾರೆ. ಫ್ರೆಂಡ್ಸ್ ನೋಡಿ, ನನಗೆ ಒಂದು ಚೂಲು ಎದ್ದಾಗ ನಿಮ್ಮ ಒಂದು ಕೂಟ ಒಳಗಡೆ ಹೋಗಿದ ಮೇಲೆ ಜಾಸ್ತಿ ನನಗೆ ನಿದ್ದೆ ಬರುತ್ತೆ. ಆ ಒಂದು ಸಮಯದಲ್ಲಿ ಏನಾದರೂ ಒಂದು ಕೆಲಸ ಹೇಳಿದರೆ ಮಾತ್ರ ನೀವು ಆ ಒಂದು ಕೆಲಸ ಮಾಡಬೇಕು. ನಿಮಗೆ ನೋಡಿ, ಎಲ್ಲ ಒಂದು ವಸ್ತುಗಳ ಬಗ್ಗೆ ಒಂದು ಮಾಹಿತಿ ಗೊತ್ತಿರಬೇಕು. ಎಕ್ಸಾಂಪಲ್, ರೆಫ್ರಿಜರೇಟರ್ ಆಯಿತು, ಆ್ಯಂಡ್ ವಾಷಿಂಗ್ ಮಿಷಿನ್ ಆಯಿತು, ಆ್ಯಂಡ್ ಹಾಟ್ ಮಿಷಿನ್ ಆಯಿತು. ಇದನ್ನು ನಾನು ಅತಿ ಹೆಚ್ಚಾಗಿ ನಮ್ಮ ಒಂದು ಹೋಮಲ್ಲಿ ಆಲ್ಮೋಸ್ಟ್ ಯೂಸ್ ಮಾಡ್ತೇವೆ. ಸೊ ಇದನ್ನು ನೋಡ್ಕೋಬೇಕು ಅಂತ ಹೇಳ್ಕೊಂಡಿದ್ದಾರೆ. ಇದರ ಬಗ್ಗೆ ಒಂದು ಕಂಪ್ಲೀಟ್ ಮಾಹಿತಿ ನಿಮಗೆ ಗೊತ್ತಿರಬೇಕು ಅಂತೇಳಿ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದೆಲ್ಲಕ್ಕೆ ಆಲ್ಮೋಸ್ಟ್ ನೀವು ಸಹಾಯ ಮಾಡಿ ನನ್ನ ಜೊತೆಯಲ್ಲಿ ಸಮಯ ಕೊಡುವಂಥ ಒಬ್ಬ ಗಂಡು ಆಗಿದ್ದರೆ ಮಾತ್ರ ಈ ಒಂದು ಕೂಡಲೇ ನೀವು ಕರೆ ಕೂಡ ಮಾಡ್ಬೋದು ಅಂತೇಳಿ ತಮ್ಮ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಫ್ರೆಂಡ್ಸ್, ಇವ್ರದ್ದು ಮಾರ್ಕೆಟಿಗೆ ಆಲ್ಮೋಸ್ಟ್ ಟ್ರಾವೆಲ್ ಮಾಡ್ಲಿಕ್ಕೆ ಅಂತೇಳಿ ಈ ಒಂದು TVS ಒಂದು ಜುಪಿಟರ್ ಒಂದು 110cc ಸ್ಕೂಟರ್ ಕೂಡ ಇದೆ. ಆ ಒಂದು ಸ್ಕೂಟರ್ನ ಒಂದು ರಿವ್ಯೂ ನೋಡಲಿಕ್ಕೆ ಫ್ರೆಂಡ್ಸ್, ಇದು ಸ್ಕೂಟರ್ನ ಒಂದು ಇಮೇಜ್ ಆಗಿರುತ್ತೆ. ಸೊ ಈ ಒಂದು ಕಂಪನಿ ನೇಮ್ ಆಲ್ಮೋಸ್ಟ್ ನೀವು ತಿಳ್ಕೊಂಡ್ರಿ. ಮತ್ತು ಎಕ್ಸ್ ಶೋರೂಮ್ನ ಪ್ರೈಸ್ ನೋಡಲಿಕ್ಕೆ 73 ಹಿಡಿದು ಅಪ್ ಟು 89K ತನಕ ಇದರ ಒಂದು ಎಕ್ಸ್ ಶೋರೂಮ್ನ ಒಂದು ಪ್ರೈಸ್ ಆಗಿರುತ್ತೆ. ಮತ್ತು 1777% ಆಲ್ಮೋಸ್ಟ್ ಯೂಸಿಂಗ್ ರಿಪೋರ್ಟ್ ಅಂದರೆ ರೇಟಿಂಗ್ಸ್ನ ಕೂಡ ಮಾಡಿದ್ದಾರೆ. ಹಾಗೆಯೇ ಮೈಲೇಜ್ ನೋಡಲಿಕ್ಕೆ 50 ಕಿಲೋಮೀಟರ್ಸ್ ಆರಾಮ್ಸೆ ಕೊಡುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಇದು ಪರ್ ಲೀಟರ್ ಆಗಿರುತ್ತೆ. ಹಾಗೆಯೇ ಇಂಜಿನ್ CC ಹೇಳಿದ್ನಲ್ಲ 109.7 ಆಗಿರುತ್ತೆ. ಅಂದರೆ ಅಪ್ರಾಕ್ಸಿಮೇಟ್ ಒಂದು 110cc ಕೂಡ ಅಂತೇಳಿ ಮಾಹಿತಿಯಲ್ಲಿ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಪವರ್ ಕೂಡ ತುಂಬಾ ಜಾಸ್ತಿ ಇದೆ. ಮತ್ತು ವೇಟ್ ನೋಡಲಿಕ್ಕೆ ಇದರದ್ದು 109 kgs ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಇದು ಏನು ನೋಡ್ತಿದ್ರಲ್ಲ, ಇದು ಒಂದು ವೆಹಿಕಲ್ನ ಒಂದು ರಿವ್ಯೂ ಕೂಡ ಆಗಿರ್ತದೆ. ಅದರ ಜೊತೆಯಲ್ಲಿ ಇದರ ಒಂದು ಫೀಚರ್ಸ್ ಎಲ್ಲ ನೋಡಲಿಕ್ಕೆ ಹೋದರೆ ಇಲ್ಲಿ ನೋಡಿ, ಬ್ರೇಕಿಂಗ್ ಟೈಪ್ ಕೂಡ ಇದರಲ್ಲಿ ಆಲ್ಮೋಸ್ಟ್ ಇರುತ್ತೆ. ಮತ್ತು ಬೋಟ್ ಲೈಟ್ ಕೂಡ ಇದೆ. ಮತ್ತು ಎಕ್ಸ್ಟರ್ನಲ್ ಫ್ಯೂಲ್ ಆಲ್ಮೋಸ್ಟ್ ಫ್ಯೂಲ್ ಏನು ಹಾಕ್ಸ್ತೇವಲ್ಲ ಅದು ಕೂಡ ಇದೆ. ಮತ್ತು ಶಾರ್ಟರ್ ಲಾಕ್ ಕೂಡ ಇದೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಮತ್ತು LED ಒಂದು ಟ್ರೈಲ್ ಲೈಟ್ ಕೂಡ ಇದರಲ್ಲಿ ಅಳವಡಿಕೆ ಮಾಡಿದ್ದಾರೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಮತ್ತು ಸ್ಪೀಡೋಮೀಟರ್ ಅದು ಐತೆ. ಮತ್ತು ಓಡೋಮೀಟರ್ ಅಂತೇಳಿ ಪ್ರತಿಯೊಂದು ಕೂಡ ಇದರಲ್ಲಿ ಫೀಚರ್ಸ್ ಕೂಡ ಇದೆ. ಮತ್ತು ಇದರ ಒಂದು ಪ್ರೈಸಸ್ನ ಬಗ್ಗೆ ಆಲ್ಮೋಸ್ಟ್ ಇವಾಗ ಹೇಳಿದೆ. ಹಾಗೆಯೇ ಇದರಲ್ಲಿ ಟೋಟಲಿ 6 ವೇರಿಯಂಟ್ಸ್ ಅಂದರೆ 6 ಮಾಡೆಲ್ಸ್ ಕೂಡ ಅವೈಲಬಲ್ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಅದು ಡಿಪೆಂಡ್ ಅಪನ್ ಒಂದೊಂದು ಮಾಲ್ನ ಮೇಲೆ ಒಂದು ಪ್ರೈಸ್ ಕೂಡ ಕನ್ಸಿಡರ್ ಆಗುತ್ತೆ ಅಂತೇಳಿ ಹೇಳ್ಕೊಂಡಿದ್ದಾರೆ.